नेक्स्ट क्वेश्चन, द रैंक ऑफ अ क्यूबिक यूनिट सेल, द रैंक आर ए एन के ऑफ अ क्यूबिक यूनिट सेल, द रैंक ऑफ अ क्यूबिक यूनिट सेल इज 4, इज 4 फुल पॉइंट. द टाइप ऑफ सेल इज, द रैंक ऑफ अ क्यूबिक यूनिट सेल इज 4 फुल पॉइंट. द टाइप ऑफ सेल इज ऑप्शन ए बी सी सी, ऑप्शन बी एफ सी सी, ऑप्शन सी प्रिमिटिव, ऑप्शन ए बी सी सी, बी एफ सी सी, सी प्रिमिटिव, डी नन ऑफ दीज, नन ऑफ दीज. व्हाट इज द सीएन ऑफ, what is the cn of sodium, what is the cn of sodium in na2o, what is the cn of sodium in na2o, sodium oxide olaga coordination number of sodium mean, option a 6, option b 4, ऑप्शन सी 8, ऑप्शन डी 2. लास्ट क्वेश्चन याद है, व्हाट इज द कोऑर्डिनेशन नंबर ऑफ सोडियम, स्टैक बैसर ले हेल्प रे, व्हाट इज द, व्हाट इज द कोऑर्डिनेशन नंबर ऑफ सोडियम इन Na2O, आंसर ಏನ ಇತ್ತು, 4. ಆಂಟಿ ಫ್ಲೋರೈಟ್ ಹೌದಲ್ಲ ಇದು, ಎಲ್ಲರೂ ಇಲ್ಲಿ ಏನೇನು ಮಾಡಕತ್ತೀರಿ, ಬಂದ್ ಮಾಡಿ ಇಲ್ಲಿ ಲಕ್ಷ ಕೊಡ್ಬೇಕು ಈ ತಗತ ನಾವು. ಹಾ, 10th ಕ್ವೆಶನ್ ಸ್ಟಾರ್ಟ್ ಮಾಡೋಣ. ಎಸ್ ಸರ್. ಹುರುಪ ಇಲ್ಲ. ಎಸ್ ಸರ್. ಸೋ ಈಗ ಒಂದು ಇವತ್ತು ಏನೇನು ಕ್ವೆಶನ್ಸ್ ಮಾಡ್ಬೇಕು ಅಂತ ಮಾಡಿ ಮೊದಲು ಡಿಕ್ಟೇಟ್ ಮಾಡಿ ನಿಮ್ಗೆ 10 ನಿಮಿಷ ಟೈಮ್ ಕೊಡ್ತೀನಿ, ನೀವು ಟ್ರೈ ಮಾಡ್ರಿ, ಆಮೇಲೆ ನಾವು ಡಿಸ್ಕಸ್ ಮಾಡೋಣ. 10th ಕ್ವೆಶನ್, ದ ಟೈಪ್ ಆಫ್ ಕ್ರಿಸ್ಟಲ್ ಡಿಫೆಕ್ಟ್, the type of crystal defect indicated, the type of crystal defect indicated in the diagram below, the type of crystal defect indicated in the diagram below is, ee diagram akore, ಏನದು ಗುಸು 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 ಫಾರ್ ಗಾಸಿಪ್, ಜಿ ಫಾರ್ ಗುಸು ಗುಸು, ಜಿ ಫಾರ್ ಗಾಸಿಪ್. ದ ಟೈಪ್ ಆಫ್ ಕ್ರಿಸ್ಟಲ್ ಡಿಫೆಕ್ಟ್ ಇಂಡಿಕೇಟೆಡ್ ಇನ್ ದ ಡಯಾಗ್ರಾಮ್ ಬಿಲೋ, ಅದನ್ನ ಸ್ಟೇಟ್ಮೆಂಟ್ ಬರ್ಕೊಂಡು ಇದನ್ನ ಹಾಕೊಂಡ್ರಿ, ಡಯಾಗ್ರಾಮ್ ಹಾಕೊಂಡ್ರಿ. ಹಾ, ಆಪ್ಷನ್ ಎ, ಆಪ್ಷನ್ ಎ ಫ್ರೆಂಕೆಲ್ ಡಿಫೆಕ್ಟ್, ಆಪ್ಷನ್ ಬಿ ಫ್ರೆಂಕೆಲ್ ಆ್ಯಂಡ್ ಸ್ಕಾಟ್ಕಿ ಡಿಫೆಕ್ಟ್, ಆಪ್ಷನ್ ಸಿ interstitial defect, option D Schottky defect, option A Frenkel, option B Frenkel and Schottky, option C interstitial, option D Schottky.
नेक्स्ट क्वेश्चन, क्वेश्चन नंबर 11, प्लीज डोंट डिस्कस द सॉल्यूशंस फॉर क्लोज द मुच फाइव ए यार यार तकदीरी नन नोट्स यार तकदीरी मुच सॉलिड स्टेट द ना बरसिद नोट्स आगली फाइव ए आगली मत याद रिसोर्स इधर मुच्ची बैग ना इड़े अल नोड मरा तरं चौक थेरी परफेक्ट इरबकु सॉल्व ಮಾಡಬೇಕು ಅಂದ್ರ ಯೂಸ್ ಆಗುತ್ತೆ ಮಾಡಿದ್ದು ಹೌದಿಲ್ರಿ ಅಲ್ಲಿ ಫಾರ್ಮುಲಾ ನೋಡ್ಕೊಂತ ಮಾಡಿದ್ರೆ ಏನು ಮಾಡ್ದಂಗೆ ಆಗುತ್ತೆ ಭಯ ಆಗುತ್ತಿಲ್ಲ ಆಮ ರೈಟ್ ನೆಕ್ಸ್ಟ್ ಕ್ವೆಶನ್ ಇನ್ ಟೆಟ್ರಾಗೋನಲ್ ಕ್ರಿಸ್ಟಲ್ಸ್ ದ ಪಾಸಿಬಲ್ ಟೈಪ್ ಆಫ್ ಯೂನಿಟ್ ಸೆಲ್ ಈಸ್ The in tetragonal crystals, the possible type of unit cell is option A, face centered. Option B, primitive and body centered. Option A is face centered. Option B, primitive and body centered. Option C, body centered. Option D, end centered. Option A, face centered. Option B, primitive and body centered. Option C, body centered. Option D, end centered. Next question. Which of the following expressions? Maatadabardu, aamele time kottave individually solve maadbeku. Which of the following expressions is true in the case of sodium chloride unit cell? Which of the following expressions is true in the case of sodium chloride unit cell? Options na ille baradini barayakattini. These are the four options. ಏನಿದೆ ಆರ್ ಸಿ ಆರ್ ಎ ಆರ್ ಸಿ ಸ್ಟ್ಯಾಂಡ್ಸ್ ಫಾರ್ ರೇಡಿಯಸ್ ಆಫ್ ಕ್ಯಾಟಯಾನ್ ಆರ್ ಎ ಸ್ಟ್ಯಾಂಡ್ಸ್ ಫಾರ್ ರೇಡಿಯಸ್ ಆಫ್ ಆನಯಾನ್ ವಿಚ್ ಆಫ್ ದ ಫಾಲೋಯಿಂಗ್ ಎಕ್ಸ್ಪ್ರೆಷನ್ಸ್ ಇಸ್ ಟ್ರೂ ಇನ್ ಕೇಸ್ ಆಫ್ ಸೋಡಿಯಂ ಕ್ಲೋರೈಡ್ ಯೂನಿಟ್ ಸೆಲ್ ಬರ್ಕೊಂಡ್ರಿ ಆಪ್ಷನ್ಸ್ ಬರ್ಕೊಂಡ್ರಿ ಎಲ್ಲರೂ ನೆಕ್ಸ್ಟ್ ಕ್ವೆಶನ್ ದ ಫ್ರ್ಯಾಕ್ಷನ್ ಆಫ್ ದ ವೈಡ್ the fraction of the wide available in a primitive cubic cell is option A 0.48, option B 0.52, option C 0.68, option D 0.72. A 0.48, B 0.52, C 0.68, D 0.72. Next question. A solid has a BCC structure.
a solid has a BCC structure, full point. If the distance of if the distance of closest approach, if the distance of closest approach between the two atoms, if the distance of closest approach between the two atoms is 1.73 angstrom unit andre 10 raised to minus 10 meters 1.73 angstrom unit comma the edge length of the cell is if the distance of closest approach between the two atoms is 1.73 angstrom unit comma the edge length of the cell is option A 200 picometer option B root 3 by root 2 picometer option C 142.2 picometer option D none of this ಇವತ್ತಿನ ಕ್ವಶನ್ಸ್ ಎಷ್ಟು ಅದು ಫೈವ್ ಹಾಂ ನೆಕ್ಸ್ಟ್ ಇನ್ನೊಂದು ಬರ್ಕೊಳ್ಳಿ ದ ರೇಡಿಯಸ್ ಆಫ್ ದ ರೇಡಿಯಸ್ ಆಫ್ ಎ ಜಿ ಪ್ಲಸ್ ಅಯಾನ್ ಈಸ್ 126 ಪಿಕೋಮೀಟರ್ The radius of Ag plus ion is 126 picometer, while that of I minus is 216 picometer, 216 picometer. The radius of Ag plus ion is 126 picometer, while that of I minus is 216 picometer. Full point. The coordination number of AG in AGI is option A 2 option B 4 option C 6 option D 8 ಆರು ಕ್ವಶನ್ ಆದ್ರಲ್ರಿ ಈಗ ಟ್ರೈ ದೀಸ್ ಕ್ವಶನ್ಸ್ ಫಸ್ಟ್ ಏನು ಮಾಡ್ತೀನಿ ನಾನು ಆನ್ಸರ್ಸ್ ಹೇಳ್ಬಿಡ್ತೀನಿ ಎಲ್ಲ ಆಮೇಲೆ ಒನ್ ಬೈ ಒನ್ ಸೊಲ್ಯೂಷನ್ ಡಿಸ್ಕಸ್ ಮಾಡ್ಕೊಂಡು ತೊಗೊಂಡು ಫಸ್ಟ್ ಇವತ್ತಿನ ಫಸ್ಟ್ ಕ್ವಶನ್ ಯಾವುದು ದ ಟೈಪ್ ಆಫ್ ಕ್ರಿಸ್ಟಲ್ ಡಿಫೆಕ್ಟ್ ಇಂಡಿಕೇಟೆಡ್ ಇನ್ ದ ಡೈಗ್ರಾಮ್ ಬಿಲೋ ಈಸ್ ವಾಟ್ ಡು ಯು ಥಿಂಕ್ ಆಪ್ಷನ್ ಡಿ ಕರೆಕ್ಟ್ ಸ್ಕಾಟ್ಕಿ ಡಿಫೆಕ್ಟ್ ದಿಸ್ ವಾಸ್ ಅ ಸಿಂಪಲ್ ಕ್ವಶನ್ Next question. In tetragonal crystals, the possible type of unit cell is? Option B. Primitive and body-centered. ಇದು ಎಲ್ಲಿಂದ ಬಂದೈತೆ ಹೇಳ್ರಿ ಅದು ಕಾಲಮ್ ಇತ್ತು ಇಷ್ಟಂತೂ ಮಿನಿಮಮ್ ನೆನ್ಪಿಡ್ಬೇಕು ನೀವು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗೋದಿದ್ರೆ ಇದನ್ನೂ ನೆನ್ಪಿಡ್ಬೇಕು ಅಂತ ಹೇಳಿದೆ ನಾನು ಆ ಇದನ್ನೂ ಒಳಗಿಂದ ಇದು ಓಕೆ ನೆಕ್ಸ್ಟ್ ಕ್ವಶನ್ Which of the following expressions is true in case of sodium chloride unit cell? Option A. RC plus RA is equals to A by 2 is correct. Hang and discuss more on it. Next, the fraction of the void available in a primitive cubic cell is? Option A. 0.48. ನೆಕ್ಸ್ಟ್ ಕ್ವಶನ್ ಏನ ನೀವು ಕ್ವಶನ್ಸ್ ಬಗ್ಗೆನೇ ಡಿಸ್ಕ ಲಾಸ್ಟ್ ಮೆನ್ಷನ್
ಕ್ವಶನ್ ಬಗ್ಗೆನೇ ಡಿಸ್ಕಸ್ ಮಾಡ್ಕೊಂಡು ನನಗಾತಿರೋ ಏನು ಬೇರೆ ಏನು ಇದು ನಡೀತೈತೆ. ನೆಕ್ಸ್ಟ್ ಕ್ವಶನ್ ಯಾವುದು? ಸಾಲಿಡ್ ಹ್ಯಾಸ್ ಅ ಬಿ ಸಿ ಸಿ ಸ್ಟ್ರಕ್ಚರ್ ಇಫ್ ದ ಡಿಸ್ಟೆನ್ಸ್ ಆಫ್ ಕ್ಲೋಸೆಸ್ಟ್ ಅಪ್ರೋಚ್ ಬಿಟ್ವೀನ್ ದ ಟೂ ಆಟಮ್ಸ್ ಇಸ್ 1.73 ಆಂಗ್ಸ್ಟ್ರಾಮ್ ಯೂನಿಟ್. ದ ಹೆಡ್ ಲೆಂತ್ ಆಫ್ ದ ಸೆಲ್ ಈಸ್ ಆಪ್ಷನ್ ಎ 200 ಪಿಕೋಮೀಟರ್. ಲಾಸ್ಟ್ ಕ್ವಶನ್ ಆಫ್ ಟುಡೇ, ದ ರೇಡಿಯಸ್ ಆಫ್ ಎ ಜಿ ಪ್ಲಸ್ ಅಯಾನ್ ಇಸ್ 126 ಪಿಕೋಮೀಟರ್ ವೈಲ್ ದ್ಯಾಟ್ ಆಫ್ ಐ ಮೈನಸ್ ಇಸ್ 216 ಪಿಕೋಮೀಟರ್. ದ ಸಿ ಎನ್ ಆಫ್ ಎ ಜಿ ಇನ್ ಎ ಜಿ ಐ ಈಸ್ ಆಪ್ಷನ್ ಸಿ 6. Who have answered all the 6 questions correctly? 5. Good. 4. 3. 2. 1. 0. ಎಲ್ಲ ತಪ್ಪಾಗ್ಯಾವು? ನಾವು ಯಾಕೆ ಕೈಯತ್ತು ನೆತ್ತಂಗಿಲ್ಲ ಹೋಲ್ಡ್ ಬಿಡ್. ಓಕೆ, ವಿಲ್ ಡಿಸ್ಕಸ್ ದ ಸೊಲ್ಯೂಷನ್ಸ್. ಲಕ್ಷ ಕೊಡ್ರಿ, ಒಂದೇ ಕ್ವಶನ್ ಇದೆ, ಇದು ಯಾವ ಡಿಫೆಕ್ಟ್ ಹೇಳ್ರಿ ಅಂತ ಕೇಳ್ಯಾರ. ಇಲ್ಲೇನು ಹೋಗೈತಿ, ಏನು ಹೋಗೈತಿ, ಇಲ್ಲೇನು ಹೋಗೈತಿ, ಎನ್ ಎ ಪ್ಲಸ್ ಹೋಗೈತಿ, ಇಲ್ಲೇನು ಹೋಗೈತಿ, ಇಲ್ಲೇನು ಹೋಗೈತಿ, 2 ಎನ್ ಎ ಪ್ಲಸ್, 2 ಸಿ ಎಲ್ ಮೈನಸ್. ಅದ್ರ ಜಾಗ ಚೇಂಜ್ ಮಾಡಿ ಒಳಗೆ ಕೂತಾವು, ಹೊರಗೆ ಹೋಗ್ಯಾವು. ಮತ್ತೆ ಯಾವ ಡಿಫೆಕ್ಟ್? ವೆರಿ ಸಿಂಪಲ್. ಹಾಂ, ನೆಕ್ಸ್ಟ್ ಕ್ವಶನ್. ಇನ್ ಟೆಟ್ರಾಗೋನಲ್ ಕ್ರಿಸ್ಟಲ್ಸ್ ದ ಪಾಸಿಬಲ್ ಟೈಪ್ ಆಫ್ ಯೂನಿಟ್ ಸೆಲ್ ಈಸ್ ಅಂದಾರ. ಅದು ಆ್ಯಕ್ಚುಲಿ ಆರ್, ಹೌದಲ್ಲ? ಎರಡು ಯಾವ್ಯಾವು? ಪ್ರಿಮಿಟಿವ್ ಆ್ಯಂಡ್ ಇದು ನಾವು ಯಾವಾಗ ಆನ್ಸರ್ ಮಾಡ್ಬೋದು? ಓನ್ಲಿ ಇಫ್ ವಿ ನೋ ದ ಲಾಸ್ಟ್ ಕಾಲಮ್ ಆಫ್ ದ ಟೇಬಲ್. ಇಫ್ ಯು ಹ್ಯಾವ್ ಟು ಆನ್ಸರ್ ದಿಸ್, ಯು ಹ್ಯಾವ್ ಟು ರಿಮೆಂಬರ್ ದ್ಯಾಟ್. ಓಕೆ, ನೆಕ್ಸ್ಟ್ ಕ್ವಶನ್. ವಿಚ್ ಆಫ್ ದ ಫಾಲೋಯಿಂಗ್ ಎಕ್ಸ್ಪ್ರೆಷನ್ಸ್ ಈಸ್ ಟ್ರೂ ಇನ್ ಕೇಸ್ ಆಫ್ ಸೋಡಿಯಂ ಕ್ಲೋರೈಡ್ ಯೂನಿಟ್ ಸೆಲ್? ಇಲ್ಲೇ ಆಪ್ಷನ್ಸ್ ಅದಾವ, ಇಲ್ಲೇ ಎಲ್ಲರೂ ಲಕ್ಷ ಕೊಡ್ರಿ. ಒಮ್ಮೆ ಕ್ವಶನ್ ಓದು ಪವನ್. Which of the following expressions is true in the case of NaCl? NaCl ಬಗ್ಗೆ ನಮಗೆ ಏನೇನು ಗೊತ್ತು ಸರ್? NaCl ಅಂದ್ರೆ ಉಪ್ಪು, ಇಷ್ಟು ಗೊತ್ತು ಸರ್ ನಮಗೆ. NaCl ಬಗ್ಗೆ ಏನು ಗೊತ್ತು? ಅದಾತು. ಮೊದಲು ಅದು ಯಾವ ಕ್ಲೋಸ್ ಪ್ಯಾಕಿಂಗ್ ಮಾಡ್ತೈತಿ? FCC ಮಾಡ್ತೈತಿ. ಹಾಂ, ಮತ್ತೇನು ಗೊತ್ತು ನಿಮಗೆ? ಸಿಎಲ್ ಮೈನಸ್ ಕ್ಲೋಸ್ ಪ್ಯಾಕಿಂಗ್ ಮಾಡ್ತೈತಿ, ಎನ್ ಎ ಪ್ಲಸ್ ವೈಟ್ಸ್ ಫಿಲ್ ಮಾಡ್ತೈತಿ. ಯಾವ ವೈಟ್ಸ್? ಆಕ್ಟಾಹೈಡ್ರಲ್ ವೈಟ್ಸ್. ಇದು ನಮ್ಗೆ ಹೆಂಗೆ ಗೊತ್ತು? ನಾ ಲಾಸ್ಟಿಗೆ ಒಂದು 4-5 ಸ್ಟ್ಯಾಂಡರ್ಡ್ ಸಾಲಿಡ್ಸ್ ಡಿಸ್ಕಸ್ ಮಾಡಿವಿಲ್ಲ, ಅದರೊಳಗೆ ಫಸ್ಟ್ನೇಕ ಇದೆ, ಒಂದೇಕ. ಸೊ ಇದು ನಿಮಗೆ ಗೊತ್ತಿರಬೇಕು, ಎಫ್ ಸಿ ಸಿ ಅನ್ ಗೊತ್ತಿರಬೇಕು, ಸಿ ಎಲ್ ಮೈನಸ್ ಕ್ಲೋಸ್ ಪ್ಯಾಕಿಂಗ್ ಒಂದು ಗೊತ್ತಿರಬೇಕು, ಎನ್ ಎ ಪ್ಲಸ್ ಫಿಲ್ಸ್ ಆಕ್ಟಾಹೈಡ್ರಲ್ ವೈಟ್ಸ್ ಅಂತ ಎಲ್ಲ ಗೊತ್ತಿದ್ರೆ ಇದು ನೀವು ಆನ್ಸರ್ ಮಾಡ್ಬೋದು. ಹೆಂಗೆ ಮಾಡೋದು? ಒಂದು ಕ್ಯೂಬ್ ಹಾಕ್ತೀನಿ ರೀ ನಾ, ಎಫ್ ಸಿ ಸಿ ಕ್ಯೂಬ್. ಹಾಂ, ಯಾವುದು ಕ್ಲೋಸ್ ಪ್ಯಾಕಿಂಗ್ ಮಾಡೋದು? ಸಿ ಎಲ್ ಮೈನಸ್. ಎಲ್ಲಿದೆ ಸಿ ಎಲ್ ಮೈನಸ್? ಎಫ್ ಸಿ ಸಿ ಅಂದರೆ ಎಲ್ಲಿರ್ತೈತೆ? ಕಾರ್ನರ್ಸ್ನಾಗಂತೂ ಇರಬೇಕು. ಮತ್ತೆ ಎಲ್ಲಿರ್ತೈತೆ? ಪ್ರತಿಯೊಂದು ಫೇಸ್ದು ಸೆಂಟ್ರ್ನಾಗಿರ್ತೈತಿ. ಹಾಂ, ಸೊ ಈ ಫೇಸ್ ಅಷ್ಟೇ ಸ್ವಲ್ಪ ಲಕ್ಷ್ಕೊಂಡ್ರಿ. ಇದು ಉಳ್ಕಿದೆಲ್ಲ ಬೇಡ, ಈ ಫೇಸ್ ಕಡೆ ಸ್ವಲ್ಪ ಲಕ್ಷ್ಕೊಂಡ್ರಿ. ಸ್ಪಿಯರ್ ಮೈನಸ್ ಯು, ಏ ಇಟ್ಟ ಹಾಕಿಲ್ಲ, ಪೂರ ಸ್ಪಿಯರ್ ಹಾಕಬೇಕು ಕೂಡ. ಪೂರ ಸ್ಪಿಯರ್ ಇದಕ್ಕೆ ಇದ್ರದ್ದು ನಾವು ಪ್ರತಿಯೊಂದ್ರದ್ದು ಕಾಂಟ್ರಿಬ್ಯೂಷನ್ 1/8 ಇರ್ತದಿಲ್ಲ. ಸೊ ಈ 4 ಕಾರ್ನರ್ನಾಗ ಇವೆಲ್ಲ ಏನು ಹಾಕಿ ನಾನು ಸಿ ಎಲ್ ಮೈನಸ್ ತೋರಿಸಿನಿ. ಸಿ ಎಲ್ ಮೈನಸ್ ಇಲ್ಲೊಂದಿರ್ತೈತಿ ಫೇಸ್ ಸೆಂಟರ್ನಾಗ, ಅವೆಲ್ಲ ಒಂದು ಕಾಂಟ್ಯಾಕ್ಟ್ ಆಗಿರ್ತಾವ. ಮತ್ತು ಇಲ್ಲಿ ಆಗತ್ತಿಲ್ಲಲ್ಲ, ನನಗೆ ಹಾಕಕ್ಕೆ ಬರೋದೇ ಇಷ್ಟಲ್ಲ, ನಾ ಹಾಕಕ್ಕೆ ಹೋಗ್ಬೋದು, ಕೆಡ್ದೈತದ.
ಈಗ ನಿಮ್ಗೆ ಅರ್ಥ ಅಂತ ಆಗೋದಿಲ್ಲ, ಇವೆಲ್ಲ ಏನು ಸಿ ಎಲ್ ಮೈನಸ್, ಇದು ಸಿ ಎಲ್ ಮೈನಸ್. ಯಾಕಂದ್ರೆ ಅವು ಕಾರ್ನರ್ಸ್ನಾಗೂ ಇರ್ತಾವು, ಫೇಸ್ ಸೆಂಟರ್ನಾಗೂ ಇರ್ತಾ, ಆಮೇಲೆ ಅವು ಹೊಂದ್ಕೊಂಡು ಹತ್ತಿರ್ತಾವ. ಈಗ ಇಷ್ಟೆಲ್ಲ ಇದ್ದಾಗ ಇಲ್ಲಿ ವೈಡ್ ಐತಿ, ಇಲ್ಲಿ ವೈಡ್ ಐತಿ, ಇಲ್ಲಿ ಎಲ್ಲ ವೈಡ್ಸ್ ಅದಾವಲ್ಲ ನೀವು, ಎಲ್ಲ ಖಾಲಿ ಜಾಗ ಹೌದು ನೀವು, ಅಲ್ಲಿ ಯಾವ ಇರ್ತಾವ ಎನ್ ಎ ಪ್ಲಸ್ ಇರ್ತಾವ, ಹೌದಿಲ್ರಿ ಶಿವ ಹೌದಿಲ್ಲ. ಸೊ ನಾ ಇದನ್ನಷ್ಟೇ ಕನ್ಸಿಡರ್ ಮಾಡ್ತೀನಿ ಈಗ. ಈ ಇದನ್ನಷ್ಟನ್ನ ಯಾಕೆ ಕನ್ಸಿಡರ್ ಮಾಡ್ತೀನಿ ಅಂದ್ರೆ ಅವ ಏಕ ಆರಿಗೆ ರಿಲೇಷನ್ ಕೇಳ್ಯಾನ. ಎ ಅಂದ್ರೆ ಏನು? ಎಡ್ಜ್ ಲೆಂತ್. ಸೊ ಇದು ನಂದು ಒಂದು ಎಡ್ಜ್ ಲೆಂತ್. ಸೊ ನನ್ನ ಫೋಕಸ್ ಇಲ್ಲಿ ಇರ್ತದೆ, ಉಳ್ಕಿದ್ದೆಲ್ಲ ನಂಗೆ ಸಂಬಂಧ ಇಲ್ಲ. ಸೊ ಇಲ್ಲಿ ಒಂದು ವೈಡ್, ಇದು ಸಿ ಎಲ್ ಮೈನಸ್ಸಾ, ಇದು ಸಿ ಎಲ್ ಮೈನಸ್, ಇಲ್ಲೊಂದು ವೈಡ್ ಆಗೈತಿ. ಈ ವೈಡನ್ನು ಎನ್ ಎ ಪ್ಲಸ್ ತುಂಬ್ತೈತಿ. ಎನ್ ಎ ಪ್ಲಸ್ ಫಿಲ್ಸ್ ವೈಡ್ಸ್. ಆಕ್ಟಾಹೆಡ್ರಲ್ ಟೆಟ್ರಾಹೆಡ್ರಲ್ ಸೆಕೆಂಡರಿ, ವಿ ನೋ ಇಟ್ಸ್ ಆಕ್ಟಾಹೆಡ್ರಲ್, ಬಟ್ ಅದು ಸೆಕೆಂಡರಿ ಸದ್ಯ. ಯಾಕೆ ಸೆಕೆಂಡರಿ ಏನಾಗ್ತೀನಿ ಅಂದ್ರೆ ನಂಗೆ ಈಗ ಸದ್ಯ ಇಷ್ಟ ಬೇಕಿಲ್ಲ. ಇಲ್ಲೊಂದು ಸಿ ಎಲ್ ಮೈನಸ್ ಐತಿ, ಇಲ್ಲೊಂದು ಸಿ ಎಲ್ ಮೈನಸ್ ಐತಿ, ಅದ್ರ ನಡು ಏನು ವೈಡ್ ಆಗೈತಿ ಅದನ್ನು ಎನ್ ಎ ಪ್ಲಸ್ ತುಂಬುತ್ತಾ, ಬೇರೆ ಯಾವ ತುಂಬಂಗಿಲ್ಲ. ಈ ಸಿ ಎಲ್ ಮೈನಸ್ಸು ಇಲ್ಲಿ ಬಂದು ತಲೆ, ಇಲ್ಲಿ ಬಂದು ತಲೆ ಹಾಕಂಗಿಲ್ಲ, ಅದು ಸೆಂಟರ್ನೇ ಐತಿ, ಹೌದಲ್ಲ. ಸೊ ಇದು ಸಿ ಎಲ್ ಮೈನಸ್ ಇದ್ರೆ, ಇದು ಸಿ ಎಲ್ ಮೈನಸ್ ಇದ್ರೆ, ಇದು ಎನ್ ಎ ಪ್ಲಸ್, ಆ ಎನ್ ಎ ಪ್ಲಸ್ ಹಾಫ್ ಅಷ್ಟೇ ಐತಿ, ಇನ್ನು ಹಾಫ್ ಇನ್ನೊಂದು ಯೂನಿಟ್ಸ್ ಎಲ್ಲ ಹೆಂಗಿರ್ತ, ಅರ್ಥ ಆಗತೈತಿ. ಸೊ ಇದನ್ನ ಪೂರ ನಾನು ತೊಗೊಂಡ್ರೆ ಇದನ್ನ, ಇದು ಎ ಹೌದಲ್ಲ, ಅದು ಇಲ್ಲಿಂದ ಇಲ್ಲೇ ಎ ಹೌದಲ್ಲ, ಹಾಂ, ಇಸ್ ಈಕ್ವಲ್ಸ್ ಟು, ಇದು ರೇಡಿಯಸ್ ಆಫ್ ಸಿ ಎಲ್ ಮೈನಸ್, ಮೈ ರೈಟ್ ಪ್ಲಸ್ ಡಯಾಮೀಟರ್ ಆಫ್ ಎನ್ ಎ ಪ್ಲಸ್ ಅಥವಾ ಟೂ ಆರ್, ಹೌದು ಟೂ ಆರ್ ಎನ್ ಎ ಪ್ಲಸ್ ಪ್ಲಸ್ ಆರ್ ಆಫ್ ಸಿ ಎಲ್ ಮೈನಸ್. ಇದೇನಾದ ಟೂ ಆರ್ ಎನ್ ಎ ಪ್ಲಸ್ ಪ್ಲಸ್ ಟೂ ಆರ್ ಸಿ ಎಲ್ ಮೈನಸ್ ಆತ, ಇದು ಎರಡು, ಇದು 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 ಸೇರಿದ್ರೆ ಇದು ಎರಡು ಆತಿಲ್ಲ, ಎಲ್ಲರಿಗೂ ಕಾಣತೈತಿ, ಇದು ಎಲ್ಲರಿಗೂ ಅರ್ಥ ಆಗತೈತಿ, ಅರ್ಥ ಆಗೋದು, ಅರ್ಥ ಆಗ್ತಿದ್ದ ಕಾಣೋಲ್ದು. ಹ್ಞೂ ಅನ್ರಿ, ಜೋರಾಗನ್ರಿ, ಅವ್ರೊಬ್ರು ಕೇಳೋದಿಲ್ಲ ಪಾಪ, ಉಳಿದವ್ರಿಗೆ ಹೇಳಕ್ ಬರ್ತಿದ್ದಿಲ್ಲ, ಅವ್ರೊಬ್ರು ಕುಂತಾರನ ಹಿಂದಲ್ಲ. ಇದನ್ನ ಇಲ್ಲಿ ಬರಿಲ್ಲ, ಏ ಏನ್ರ ಅನ್ರಿಪ್ಪ, ಏ ಇಸ್ ಈಕ್ವಲ್ಸ್ ಟು ಏನಾಯ್ತು, ಟೂ ಆರ್ ಎನ್ ಎ ಪ್ಲಸ್ ಪ್ಲಸ್ ಟೂ ಆರ್ ಸಿ ಎಲ್ ಮೈನಸ್ ಎ ಇಸ್ ಈಕ್ವಲ್ಸ್ ಟು. ಇದೇನಿದೆ, ಯಾವನಿದ ಎನ್ ಎ ಪ್ಲಸ್ ಯಾವನ, ಸೊ ಟೂ ಆರ್ ಎ ಸಾರಿ ಸಿ, ಸಿ ಫಾರ್ ಕ್ಯಾಟಯಾನ್ ಪ್ಲಸ್ ಟೂ ಆರ್ ಇದು ಅನಯಾನ್, ಹಾಂ. ಸೊ ಎ ಇಸ್ ಈಕ್ವಲ್ಸ್ ಟು ಟೂ ಹೊರಗೆ ತೆಗೆದ್ರೆ ಆರ್ ಸಿ ಪ್ಲಸ್ ಆರ್ ಎ, ಸೊ ಆರ್ ಸಿ ಪ್ಲಸ್ ಆರ್ ಎ ಇಸ್ ಈಕ್ವಲ್ಸ್ ಟು ಎ ಬೈ ಟೂ ಆಪ್ಷನ್ ಎ, ಅರ್ಥ ಆತ, ಹಾಂ. ಬೇಕಂದ್ರೆ ಅದನ್ನ ಸೊಲ್ಯೂಷನ್ ಬರ್ಕೋರಿ. ನೆಕ್ಸ್ಟ್ ಕ್ವೆಶನ್ ಏನು, ದ ಫ್ರ್ಯಾಕ್ಷನ್ ಆಫ್ ದ ವೈಡ್ ಅವೈಲೇಬಲ್ ಇನ್ ಅ ಪ್ರಿಮಿಟಿವ್ ಕ್ಯೂಬಿಕ್ ಸೆಲ್. ಇದು ವೆರಿ ಸಿಂಪಲ್ ಕ್ವಶನ್, ಇದು ನಿಮ್ಮ ಕಡೆ ಯಾರ ಕಡೆ ಆನ್ಸರ್ ಮಾಡಿಸ್ತೀನಿ ನಾ. ಇದು ರೋಲ್ ನಂಬರ್ 29 ಅಬ್ಸೆಂಟ್ 31, ಹಾಂ, ನೀ ಅಲ್ಲೇ ಕೂತಲ್ಲೇ ಹೇಳು ಕ್ವಶನ್ ಓದು ಒಮ್ಮೆ. ಹಾಂ ಓಕೆ, ಏನು ಕೇಳ್ಯಾರ, ಫ್ರ್ಯಾಕ್ಷನ್ ಆಫ್ ವೈಡ್ ಅವೈಲೇಬಲ್ ಅಂದ್ರೆ ವಾಟ್ ಹ್ಯಾವ್ ದೇ ಆಸ್ಕ್ಡ್, ಅಂದ್ರೆ ಖಾಲಿ ಇದ್ದಿದ್ದ ಜಾಗ ಎಷ್ಟು ಅಂತ ಕೇಳ್ಯಾರ, ಹೌದಲ್ಲ. ನಮಗೆ ಪ್ರಿಮಿಟಿವ್ ಅಂದ್ರೆ ಎಲ್ಲರೂ ಆನ್ಸರ್ ಮಾಡ್ರಿ ಈಗ, ಪ್ರಿಮಿಟಿವ್ ಅಂದ್ರೆ ಏನು, ಸಿಂಪಲ್ ಕ್ಯೂಬಿಗೆ ಇನ್ನೊಂದು ಹೆಸರು ಅದು, ಅಂದ್ರೆ ಎಲ್ಲೆಲ್ಲಿ ಇರ್ತಾವ, ಎಲ್ಲ ಕಾರ್ನರ್ನಾಗ ಇರ್ತಾವ. ಪ್ಯಾಕಿಂಗ್ ಎಫಿಷಿಯನ್ಸಿ ಆಫ್ ಸಿಂಪಲ್ ಕ್ಯೂಬ್ ಏನು, ಪ್ಯಾಕಿಂಗ್ ಎಫಿಷಿಯನ್ಸಿ ಡಿರೈವೇಷನ್ ಮಾಡೀವಿ 52%, ಅದನ್ನ ಫ್ರ್ಯಾಕ್ಷನ್ ಆಗಿ ಹೇಳಿದ್ರೆ 0.52, 0.52 ಪ್ಯಾಕ್ ಆಗೈತಿ ಅಂದ್ರೆ ಉಳಿದಿದ್ದು ಖಾಲಿ ಇರ್ತೈತಿ. 1 - 0.52 ವೆರಿ ಸಿಂಪಲ್, 1 - 0.52 ಈಸ್ ಎಷ್ಟು,
ಎಲ್ಲರೂ ಒಮ್ಮೆ ಹೇಳ್ರಿ. ಆಪ್ಷನ್ ಎ. ಸರಳ ತಿಳಿದ. ಹಾಂ, ಇದು ಡಿಫಿಕಲ್ಟ್ ಅನ್ಸನ್ರಿ ನಿಮ್ಗೆ. ಲಕ್ಷ ಕೊಡ್ರಿ, ಇಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಗೊತ್ತನ್ರಿ? ಸಿ ಟಿ ಅಥವಾ ನೀಟ್ ಅಥವಾ ನೀವು ಯಾವ ಕಾಂಪಿಟೇಟಿವ್ ಎಕ್ಸಾಮ್ ಬರೀ ಮುಂದೆ ಹುಡುಗರಿಗೆ ಏನು ಬೇಸಿಕ್ ಪ್ರಾಬ್ಲಮ್ ಆಗುತ್ತೆ ಹೇಳ್ತೀನಿ ಕೇಳ್ರಿ. ಲಕ್ಷ ಕೊಡ್ರಿ, ಇಲ್ಲ ಕ್ವಶನ್ ಓದಕ್ಕೆ ಚಲು ಮಾಡ್ತೀರಿ. ಏ ಇದು ಏನೇನೈತೆ ನಂಗೆ ಗೊತ್ತಿಲ್ಲ ಅಂತ ಡಿಸೈಡ್ ಮಾಡಿಬಿಡ್ತೀರಿ ಮೊದಲು. ಒಮ್ಮೆ ಕ್ವಶನ್ನು ಓದ್ರಿ ಶಾಂತ ಮನಸ್ಸಿಂದ. ಫಸ್ಟ್ ಒಂದು ಸೆಕೆಂಡಿಗೆ ಅನಿಸ್ಬಿಡ್ತಾನೆ ಕೋರಿ, ಅಯ್ಯೋ ನಂಗೆ ಗೊತ್ತೇ ಇಲ್ಲ, ಅವಾಗ ಪಡ್ಡನ್ನು ತೊಡಿರಿ ನನ್ನ ಕಪಾಳ. ನಿಮ್ಮ ನೀವು ಹೊಡ್ಕೊರಿ ಮೊದಲು ಓದೋದು ಕ್ವಶನ್ ಅಂದ್ರೆ ಲಿಟ್ರಲಿ ಹೊಡ್ಕೋಬೇಡ್ರಿ ಮನಸ್ಸಿನಾಗ. ಯು ಟಾಕ್ ಟು ಯುವರ್ ಸೆಲ್ಫ್ ವೈಲ್ ಸಾಲ್ವಿಂಗ್ ದೀಸ್ ಎಕ್ಸಾಮ್ಸ್. ಟಾಕಿಂಗ್ ಟು ಯುವರ್ ಸೆಲ್ಫ್ ಇಸ್ ವೆರಿ ಇಂಪಾರ್ಟೆಂಟ್ ಅಂದ್ರೆ ನಾಟ್ ವೈಲ್ ವಾಕಿಂಗ್ ಆನ್ ದ ಸ್ಟ್ರೀಟ್ಸ್ ಮತ್ತು ಹುಚ್ಚನ್ಕೊಂತಾರೆ ಮಂದಿ. ನಿಮ್ಮ ನೀವು ಮಾತಾಡ್ಕೊಳ್ಳೋದು ಇಂಪಾರ್ಟೆಂಟ್ ಎಕ್ಸಾಮ್ಸ್ ಬರೀ ಮುಂದೆ. ನನಗಿದು ಭಾಳ ಹೆಲ್ಪ್ ಆಗೈತಿ, ಭಾಳ ಇಂಪಾರ್ಟೆಂಟ್ ಇದು, ಫಾಲ್ತು ಅನ್ಕೋಬೇಡ್ರಿ, ಭಾಳ ಇಂಪಾರ್ಟೆಂಟ್ ಇದು. ಎಸ್ಪೆಷಲಿ ಡಿಗ್ರಿ ಮಾಡೋ ಮುಂದೆ ಇಲ್ಲಿ ನನಗೆ ನನ್ನ ಪ್ರಿಪ್ರೇಷನ್ ಸ್ಟ್ರಾಂಗ್ ಇರ್ತಿತ್ತು. ಸೊ ನನ್ನ ಪ್ರಿಪ್ರೇಷನ್ ತಕ್ಕಂಗೆ ನಂಗೆ ಮಾರ್ಕ್ಸ್ ಬಿದ್ದಾವು. ಅಲ್ಲಿ ನನ್ನ ಪ್ರಿಪ್ರೇಷನ್ ಒಟ್ಟೆ ಇರ್ತಿದ್ದಿಲ್ಲ ಅಂದ್ರೂ ಹ್ಯಾಂಗರ್ ಮಾಡಿ ಪಾಸ್ ಆಗಬೇಕು. ನಾನು ಐ ವುಡ್ ಟಾಕ್ ಟು ಮೈಸೆಲ್ಫ್ ಡ್ಯೂರಿಂಗ್ ದ ಎಕ್ಸಾಮ್, ಇದೊಂದು ಹೆಂಗರ್ ಮಾಡಿ ಬರೆದ್ಬಿಡು, ಹೆಂಗರ್ ಏನಾರು ಮಾಡೋ ಅಂತಡಿ, ಇಲ್ಲೇ ನೋಡು ನೋಡು ಬೇಜಾದ್ರೆ ಯಾವ್ದು ಹಾಡು ಹಾಡೋದು ಒಳಗೆ. ಆ ಹಾಡಿಂದ ಏನೋ ಒಂದು ಸ್ವಲ್ಪ ಇನ್ಸ್ಪೈರ್ ಆಗಿ ಈ ಕ್ವಶನಿಗೆ ಏನಾರು ಒಂದು ಸ್ವಲ್ಪ ಕೊರಿಯೋಂತಡಿ, ಇಲ್ಲಿ ಮಾರ್ಕ್ಸ್ ಕೊಡ್ಬೋದು. ಹೆಂಗೆ ಕೊರಿಬೇಕಂದ್ರೆ ಅವ್ರಿಗೆ ಕೊರ್ದಾನ ಅನಿಸಿರ್ಬಾರ್ದು ಕರೆಕ್ಷನ್ ಮಾಡೋರಿಗೆ. ಇವೆಲ್ಲ ಡಿಗ್ರಿ ಒಳಗೆ ವರ್ಕ್ ಆಗ್ತವೆ ಇಲ್ಲೆಲ್ಲ. ಸೊ ಇಲ್ಲೇ ನೀವು ಯು ಶುಡ್ ಟಾಕ್ ಟು ಯುವರ್ ಸೆಲ್ಫ್. ಕ್ವಶನ್ ಓದಕ್ಕತ್ರಿ ಇದಂಗೆ ಬರೋಲ್ದು. ಮೊದಲು ಕ್ವಶನ್ ಪೂರ ಓದಿರಬಹುದು, ಆವಾಗೂ ಬರಲಿಲ್ಲ ಅಂದ್ರೆ ನಡೀತೈತಿ. ಸ್ಟಾರ್ಟಿಂಗ ಈಗ ದ ಫ್ರ್ಯಾಕ್ಷನ್ ಆಫ್ ದ ವೈಡ್, ಈಗ ವೈಡ್ ಅವೈಲೇಬಲ್ ನಾವು ಕಲ್ತಿಲ್ಲ ಬಿಡೋ, ನಾವು ಪ್ಯಾಕಿಂಗ್ ಎಫಿಷಿಯನ್ಸಿ ಅಷ್ಟೇ ಕಲ್ತು. ಅದು ಹೋದ್ರೆ ಇದು ಬರ್ತಾ, ಒನ್ ಮೈನಸ್ ಪ್ಯಾಕಿಂಗ್ ಎಫಿಷಿಯನ್ಸಿ ಈಸ್ ವೈಡ್ ಅವೈಲೇಬಲ್. ಸ್ವಲ್ಪ ಕಾಮನ್ ಸೆನ್ಸ್ಲಿ ವಿಚಾರ ಮಾಡಿದ್ರೆ ಆನ್ಸರ್ ಮಾಡ್ಬೋದಿಲ್ಲ ಈಸಿಲಿ. ಹಾಂ, ಇದು ಯಾವಾಗ ಮಾಡ್ಬೋದು? ನೀವು ಶಾಂತ ಮನಸ್ಥಿತಿಯಿಂದ ಇದ್ರೆ. ನೀವು ಗಡಬಡ ಗಡಬಡ ಮಾಡ್ಕೊಂಡು ಕುಂತ್ರಿ ಎಕ್ಸಾಮ್ನಾಗ ಅಂದರೆ ಏನು ಸುಡುಗಾಡ ಬರೋಂಗಿಲ್ಲ. ಇದೆಲ್ಲ ಬರೆದಿದ್ದು ತಪ್ಪು ಮಾಡಿ ಬರ್ತೀರಿ. ಎಷ್ಟಾವುದೀಗ? ಎಷ್ಟನೇ ದಾತು? ಹಾಂ, 14 ಯಾವ್ದು ಕ್ವಶನ್? ಹಾಂ, ಇದೊಂದು ಮುಗಿಸಿ ಬಿಡೋಣ. ಅ ಸಾಲಿಡ್ ಹ್ಯಾಸ್ ಅ ಬಿ ಸಿ ಸಿ ಸ್ಟ್ರಕ್ಚರ್ ಇಫ್ ದ ಡಿಸ್ಟೆನ್ಸ್ ಆಫ್ ಕ್ಲೋಸೆಸ್ಟ್ ಅಪ್ರೋಚ್ ಬಿಟ್ವೀನ್ ದ ಟೂ ಆಟಮ್ಸ್ ಈಸ್ 1.73 ಆಂಗ್ಸ್ಟ್ರಾಮ್ ಯೂನಿಟ್, ದ ಎಡ್ಜ್ ಲೆಂತ್ ಆಫ್ ದ ಸೆಲ್ ಈಸ್ ಆಪ್ಷನ್ ಎ 200 picometer. ಇದ ಟೈಪ್ ಪ್ರಾಬ್ಲಮನ್ನು ನಾನು ಥೇರಿ ಸಾಲ್ವ್ ಮಾಡೋ ಮುಂದೆ, ಥೇರಿ ಎಕ್ಸ್ಪ್ಲೇನ್ ಮಾಡೋ ಮುಂದೆ ಮಾಡಿಸೀನಿ. ಸಿಂಪಲ್ ಕ್ಯೂಬಿಗೆ, ಬಿ ಸಿ ಸಿಗೆ, ಎಫ್ ಸಿ ಸಿಗೆ ಆ ಕ್ಲೋಸೆಸ್ಟ್ ಆಟಮ್ಸ್ದು ಡಿಸ್ಟೆನ್ಸಿಗೂ ಏಕ ಆರಿಗೆ ರಿಲೇಷನ್ ಮಾಡಿಟ್ಟೀನಿ. ಆ ಮೂರು ಫಾರ್ಮುಲ ನೆನ್ಪಿಟ್ಕೋಬೇಕು ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ನಾಗ ಯೂಸ್ ಆಗ್ತಾವ ಅಂತ ಹೇಳಿದ್ದೆ. ಹಾಂ, ಅದು ನೆನ್ಪಿಟ್ಟಿದ್ರೆ ನೀವು ಸಾಲ್ವ್ ಮಾಡಿರ್ತಿದ್ರಿ, ನೆನಪಿಲ್ಲ ಅಂದ್ರೆ ಮಾಡಿರಂಗೆ. ಏನು ಫಾರ್ಮುಲಾ ಅಂತ ಹೇಳ್ತೀರನ್ರಿ? D is equals to root 3 A by 2. ಲಕ್ಷ ಕೊಡ್ರಿ, ಸಾಲ್ವ್ ಮಾಡೋಣ ಅಂತ ಇನ್ನೊಂದು ಪ್ರಾಬ್ಲಮ್. ಡಿ ಅಂದ್ರೆ ಏನ? ಡೆನ್ಸಿಟಿ. ದಿಸ್ ಕ್ಲೋಸೆಸ್ಟ್ ಡಿಸ್ಟೆನ್ಸ್ ಬಿಟ್ವೀನ್ ಟೂ ಆಟಮ್ಸ್ ಇನ್ ಅ ಯೂನಿಟ್ ಸೆಲ್, ಹೌದಲ್ಲ? ಇದನ್ನ ಕೊಟ್ಟಾರ ಅವರು, ಎಷ್ಟು ಕೊಟ್ಟಾರು? ಆಂಗ್ಸ್ಟ್ರಾಮ್ ಯೂನಿಟ್ ಅಂದ್ರೆ 10⁻¹⁰ ಈಸ್ ಈಕ್ವಲ್ಸ್ ಟು ರೂಟ್ 3 ಇಂಟು ಎ ವಿ ಹ್ಯಾವ್ ಟು ಫೈಂಡ್ ಔಟ್ ಡಿವೈಡೆಡ್ ಬೈ 2. ಎ ಇಸ್ ಈಕ್ವಲ್ಸ್ ಟು, ಇಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಎ ಇಸ್ ಈಕ್ವಲ್ಸ್ ಕಾಣುತ್ತಲ್ಲ ಇದು, ಹಾಂ, ಉಳ್ಕಿದೆಲ್ಲ ಆ ಕಡೆ ಬೈರಿ. 2 × 1.73 × ಇದನ್ನ ಆಂಗ್ಸ್ಟ್ರಾಮ್ ಯೂನಿಟ್ ಇಟ್ಬಿಡೋಣ ತಡೆ ಸದ್ಯ, ಡಿವೈಡೆಡ್ ಬೈ ರೂಟ್ 3. ರೂಟ್ 3 ಹೌದಲ್ಲ? ರೂಟ್ 3 ಕ್ಯಾನ್ಸಲ್. 1.73 ಅಂದ್ರೆ ರೂಟ್ 3 ನಾ? ಸೊ ರೂಟ್ 3 ಕ್ಯಾನ್ಸಲ್ ಅಂದ್ರೆ ಎ ಇಸ್ ಈಕ್ವಲ್ಸ್ ಟು 2 angstrom ಯೂನಿಟ್, ಅಥವಾ ಎ ಇಸ್ ಈಕ್ವಲ್ಸ್ ಟು 2 × 10⁻¹⁰ ಏನು ಮೀಟರ್, ಹೌದಲ್ಲ? ಅಥವಾ ಇದನ್ನ ಎ ಇಸ್ ಈಕ್ವಲ್ಸ್ ಟು 200 ಮಾಡಿದ್ದೇನೆ ಕೋರಿ ನಾನು. 2 × 200 ಮಾಡಿದ್ರೆ 2 ಜಾಸ್ತಿ ಮಾಡಿದೆ, 2 ಜಾಸ್ತಿ ಮಾಡಿದ್ರೆ ಇಲ್ಲಿಗೆ 2 ಕಡಿಮೆ ಮಾಡ್ಬೇಕು. ಸೊ 10⁻¹⁸ ಇಲ್ಲ ಜಾಸ್ತಿ ಮಾಡಿದ್ರೆ ಇಲ್ಲಿ ಕಡಿಮೆ ಮಾಡ್ಬೇಕು.
So 10 raised to minus 8 हो गया। 10 raised to minus 12। ये conversion ना निम्न गोत्ता बोलते हैं money हो बढ़ रही है लार। नहीं हो money। हाँ खो बको। अरे इधर ना two इतना 200 मार दिया। यार जासी मार दिया लड़ा। यार जासी मार दिया लड़ा कटवी मार बोल के ला। नो अंत। शिवा ಇದು ಮೈನಸ್ದ ಬಗ್ಗೆ ಆಮೇಲೆ ಮಾತಾಡೋಣ ಅಂತ ನಾನು ನಿಮ್ಗೆ ಏನು ಹೇಳಕತ್ತೀನಿ ಎರಡು ಡೆಸಿಮಲ್ ಪಾಯಿಂಟ್ ಮುಂದೆ ಒಯ್ದ್ರ ಆ 10 ರೇಷ್ಟು ಏನು ಬರೀತೀರಿ ಅದರ ಎರಡು ಕಡಿಮೆ ಮಾಡ್ಬೇಕು ಸೊ ಇಲ್ಲಿ ನಾ ಎರಡು ಮುಂದೆ ಒಯ್ದೀನಿ ಇಲ್ಲ ಅಂದ್ರೆ ಇಲ್ಲಿ ಎರಡು ಕಡಿಮೆ ಮಾಡ್ಬೇಕು ಸೊ ಕಡಿಮೆನ ಇದು 10 ಇದ್ದಿದ್ದು 12 ಮಾಡಿದ್ರೆ ಜಾಸ್ತಿ ಮಾಡಿದಂಗ ಮೈನಸ್ ಇದ್ದಾಗ ಮೈನಸ್ ಇದ್ದಾಗ ಕಡಿಮೆ ಮಾಡಿದಂಗ ಹೌದಲ್ಲ ಸೊ 200 ಇಂಟು 10 ರೇಷ್ಟು ಮೈನಸ್ 12 ಮೀಟರ್ ಅಂದ್ರೆ ಏನು 200 ಪಿಕೋ ಮೀಟರ್ ಆಪ್ಷನ್ ಎ ಹೌದಿಲ್ಲ ಯೆಸ್ ಸರ್ ಹಾ